ಹಾಗೆ ತೆರೆದ ಬಾಯಿ ತೆರೆದ ಹಾಗೆ ನನ್ನನ್ನೇ ನೋಡುತ್ತಾ ಇದ್ದಾರಲ್ಲ. ಬಹುಶಃ ಇವರಿಗೆಲ್ಲ ನಾನು ಯಾರು ಎನ್ನುವ ಹಾಗೆ ಪರಿಚಯ ಆಗಿರ್ಲಿಕ್ಕಿಲ್ಲ. ಅವರೆಲ್ಲ ಬಿಡಿ, ನಿಮಗಾದ್ರೂ ನನ್ನ ಪರಿಚಯ ಐತೆ, ಸಾರ್ಥಕ ಆಯ್ತು ಈ ವೇಷ ಮಾಡಿದ್ದಕ್ಕೆ. ಸ್ವಾಮಿ, ಮತ್ತೆ ವೇಷ ಇದು ಹೆಣ್ಣಲ್ಲ, ಹೆಣ್ಣಿನ ರೂಪವನ್ನು ಧರಿಸಿದ್ದು, ಸ್ತ್ರೀ ವೇಷ ಮಾಡಿದ್ದು. ಹೇಳಿದ್ದಲ್ವಾ ನಾನು ಆವಾಗಲೇ ಸ್ತ್ರೀ ವೇಷ ಮಾಡ್ತೇನೆ ಅಂತ ಹೇಳಿ. ಹೌದು, ಈ ಹಿಂದೆ ಸ್ತ್ರೀ ವೇಷ ಮಾಡಿದ್ರೆ ಯಾವಾಗ ಅಂತ ಕೇಳಿದ್ರೆ ಸಮುದ್ರ ಮಥನ ಕಾಲದಲ್ಲಿ, ಅಮೃತವನ್ನು ಹುಟ್ಟಿ ಬಂದ ಕಾಲದಲ್ಲಿ ನನಗೆ ಬೇಕು ಎನ್ನುವ ಹಾಗೆ ದೇವತೆಗಳು ಅಸುರರು ಹೋರಾಟವನ್ನು ಮಾಡುವಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ನಾನು ಮೋಹಿನಿ ರೂಪವನ್ನು ತಾಳಿ ಅವರೆಲ್ಲರಿಗೂ ಕೂಡ ಅಮೃತವನ್ನು ಹಂಚಿದವನು ನಾನು. ಈಗ ಪ್ರಸ್ತುತ ಭಸ್ಮಾಸುರರ ಹನನಕ್ಕೆ ಬೇಕಾಗಿ ಸುಂದರವಾದಂತಹ ಮೋಹಿನಿ ರೂಪವನ್ನು ತಾಳಿದ್ದೇನೆ. ನೀವೆಲ್ಲ ಹೊಗಳುವುದು ಹೇಗೆ? ಬಂಧನಸುರ ವೈರಿ ಎನ್ನುವ ಹಾಗೆ. ಏನು ಅಸುರ ಕುಲದ ಮೇಲೆ ನನಗೆ ವೈರತ್ವವೋ? ಖಂಡಿತವಾಗಿಯೂ ಇಲ್ಲ. ಅಸುರ ಕುಲದಲ್ಲಿ ಹುಟ್ಟಿ ಯಾರು ಸಚ್ಚಾರಿತ್ರವಂತರಾಗಿ ಬಾಳುತ್ತಾರೋ ಅವರೆಲ್ಲರನ್ನು ಕೂಡ ಉದ್ಧರಿಸುವವನು ನಾನು. ಆದರೆ ಅಸುರ ಕುಲದಲ್ಲಿಯೇ ಹುಟ್ಟಿ ಆಸುರಿ ಪ್ರವೃತ್ತಿಯನ್ನು ಯಾರು ಮೈಗೂಡಿಸಿಕೊಳ್ಳುತ್ತಾರೋ ಅಂತವರ ಬಗ್ಗೆ ಮಾತ್ರ ನನಗೆ ವಿರೋಧವಷ್ಟೇ. ಪ್ರಸ್ತುತ ಭಸ್ಮಾಸುರ ಆಸುರಿ ಪ್ರವೃತ್ತಿಯಿಂದ ಮೆರೆಯುತ್ತಿದ್ದಾನೆ. ಅವನ ವಧೆಗೆ ಬೇಕಾಗಿ ನಾನು ಈ ರೂಪವನ್ನು ತಾಳಿದ್ದೇನೆ. ಹಾಗಾದ್ರೆ ಅವನ ವಧೆಗೆ ನಾನೇ ಯಾಕೆ ಆಗಬೇಕು? ಈಶ್ವರನಿಂದ ಜನ್ಮ ತಾಳಿದ್ದಾನೆವ, ಹಾಗಾದ್ರೆ ಅವನು ವಧಿಸುವುದಕ್ಕೆ ನಾನೇ ಆಗಬೇಕಾದ್ರೆ ಕಾರಣ ಉಂಟು. ಹಗೆಗಳಿಗೆ ವರ ನೀಡುವರಿಬ್ಬರು, ಕೊಟ್ಟ ವರವನ್ನು ತೆಗೆಯಲರಿಯರು, ಕೊಟ್ಟು ತೆಗೆಯುವ ಸಮರ್ಥರ ಹರಿಹರು ನಿನ್ನಂತೆ ತ್ರೈಜಗತಿ ಶ್ರೀಹರಿ. ಹಗೆಗಳಿಗೆ ಬ್ರಹ್ಮನು ಈಶ್ವರನು ವರವನ್ನು ಕೊಡುತ್ತಾನೆ, ಆದ್ರೆ ಕೊಟ್ಟಂತಹ ವರವನ್ನು ಹಿಂಪಡೆಯುವುದಕ್ಕೆ ಅವನಿಂದ ಸಾಧ್ಯ ಇಲ್ಲ. ಕೊಟ್ಟು ತೆಗೆಯುವಂತಹ ಸಮರ್ಥರು ಯಾರು ಅಂತ ಕೇಳಿದ್ರೆ ಅದು ನಾನು ಮಾತ್ರ. ಹಾಗಾಗಿ ನನ್ನ ಭಾವ ನನ್ನಲ್ಲಿ ತನ್ನದಾದಂತಹ ಕಷ್ಟವನ್ನು ಮೊರೆಯಿಟ್ಟಾಗ ರಕ್ಷಿಸುತ್ತೇನೆ ಎನ್ನುವಂತಹ ಅಭಯವಾಕ್ಯವನ್ನು ಆಡಿದೆ. ಯಾವ ರೂಪ ಆದೀತು, ಹೇಗಾದೀತು ಎನ್ನುವ ಹಾಗೆ ಆಲೋಚನೆ ಮಾಡಿದಾಗ ಅವನಿಗೆ ಹೆಣ್ಣು ಎನ್ನುವಂತಹ ಪಿತ್ತ ತಲೆಗಡರಿದೆ. ಆ ಪಿತ್ತ, ಆ ದೌರ್ಬಲ್ಯವನ್ನೇ ಶಕ್ತಿಯನ್ನಾಗಿಸಿಕೊಂಡು ಈಗ ಈ ರೂಪವನ್ನು ತಾಳಿದ್ದೇನೆ. ನನ್ನನ್ನು ಕಂಡ ಕ್ಷಣವೇ ಅವನು ಮೋಹಿತನಾಗಬೇಕು. ಆ ಕ್ಷಣದಲ್ಲಿ ಅವನನ್ನು ವಧಿಸುವುದು ಹೇಗೆ ಎನ್ನುವಂತಹ ನಿರ್ಧಾರವನ್ನು ನಾನು ಮಾಡಿದವನಿದ್ದೇನೆ. ಆದರೆ ನಾನು ಈಗ ಅವನ ಮುಂಭಾಗದಲ್ಲಿ ಹೋಗಬೇಕು, ಅವನನ್ನು ಮರುಳುಗೊಳಿಸಬೇಕು. ಹೀಗೆ ಹೋಗುವಂತಹ ಬಗೆಯನ್ನು ನಾನು ಬದಲಾಯಿಸಿಕೊಂಡಿದ್ದೇನೆ. ಹೇಗೆ ಗೊತ್ತೇ?
ಬಳುಕುತ್ತ ಹೌದು, ಅದು ಮಾತ್ರ ಬೇಕು ನನಗೆ. ಬಡನಡೋ ಬಡನಡೋ ಬಳುಕುತ್ತೆ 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 ಬಡನಡೋ ಬಡನಡೋ ಬಳುಕುತ್ತೆ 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 ಬಳುಕುತ್ತ ಉಡೋರಾಜ ನಾಟಿದರೆ ಕೈ ಕಂಡ ದಡಿಗೆ ಸಂತೋಷದಿ ಉಡುರಾಜ ನನೆ ನಡೆದರೆ ಕಂಡ ದಡಿಗೆ ಸಂತೋಷದಿ ಬೀರುತ್ತಾರ ಕಿರುನಗೆಯ ಕಣ್ಣಿನ ಊರೇ ನೋಟದ ಕಾಂತಿಯ ಕಣ್ಣಿನ ಓರಿ ನೋಟದ ಗಾತಿ ಕಣ್ಣಿನ ಓರಿ ನೋಟದ ಗಾತಿಯ ಕಿರುನಗೆಯ ಓರೆ